ಎಲ್ರಿಗೂ ನಮಸ್ಕಾರ. ದಯವಿಟ್ಟು ವಿಡಿಯೋಸ್ನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನಿವತ್ತು ನಿಮಗೆ ರಾಗಿ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟು ನಾನು ರಾಗಿ ಪೌಡ್ರ್ ತೊಗೊಂಡಿದ್ದೀನಿ. ಇಲ್ಲಿ ಸುಮಾರು 3 ಗ್ಲಾಸಷ್ಟು ರಾಗಿ ಪೌಡ್ರನ್ನ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಇಲ್ಲಿ ನಾನು 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ 1 ಗ್ಲಾಸ್ಗೊಂದು ಈರುಳ್ಳಿ ಲೆಕ್ಕದಲ್ಲಿ ನಾನು ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿನ ಈ ಥರ ಸಣ್ಣದಾಗಿ ಹಚ್ಕೊಬೇಕು. ಯಾಕಂದರೆ ನಾವು ರೊಟ್ಟಿನ ತಟ್ಟುತ್ತೀವಲ್ವ, ಆವಾಗ ನಮಗೆ ಈರುಳ್ಳಿ ದಪ್ಪ ಇದ್ದರೆ ಕೈಗೆ ತಡೆಯುತ್ತೆ ಮತ್ತು ತಟ್ಟೋಕ್ಕಾಗಲ್ಲ. ಸೊ ಹಾಗಾಗಿ ಸಣ್ಣದಾಗಿ, ಮತ್ತು 2 ಕ್ಯಾರೆಟು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು 3 ಮೆಣಸಿನ್ಕಾಯಿನ, ಹಸಿರು ಮೆಣಸಿನ್ಕಾಯಿನ ತುಂಬ ಸಣ್ಣದಾಗಿ, ಅಂದರೆ ರೊಟ್ಟಿಲಿ ಸಿಗಬಾರ್ದು ಅದು, ಆ ಥರ ಸಣ್ಣಗೆ ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗೆಲ್ಲನೂ ರಾಗಿ ಪೌಡ್ರ್ ಏನು ತೊಗೊಂಡಿದ್ದೀನಲ್ವ ಅದಕ್ಕೆ ಎಲ್ಲನೂ ಹಾಕೊತಾ ಇದ್ದೀನಿ. ಈರುಳ್ಳಿ, ಕ್ಯಾರೆಟು ಎಲ್ಲನೂ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಲಾಕ್ಡೌನ್ ಟೈಮ್ ಬೇರೆ, ಹೊರಗಡೆ ಹೋಗಿ ನಾವು ಇಂಥದ್ದೇ ತರಕಾರಿ ಅಂತ ತರೋಕ್ಕೂ ಆಗಲ್ಲ. ತರಬೇಕು ಅಂತ ಏನು ಬೇಕಾಗಿಲ್ಲ, ಮನೇಲಿರೋದ್ರಲ್ಲಿ ಇವಾಗ ಸದ್ಯಕ್ಕೆ ಮಾಡಿಕೊಂಡು ರುಚಿಯಾಗಿ ಏನು ಸಾಧ್ಯ ಅದನ್ನು ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಹೆಲ್ತ್ಗೂ, ಹೊರಗಡೆ ಹೋಗ್ದಿರೋದು ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ನೀವು ಲಾಕ್ಡೌನ್ ಟೈಮಲ್ಲಿ ಈ ಥರ ರೊಟ್ಟಿಗಳು ಮನೇಲೇ, ರಾಗಿ ಪೌಡ್ರ್ ಅಂತ ಇದ್ದೇ ಇರುತ್ತೆ, ಸೊ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ನಾನು ಬೇರೆ ಯಾವುದೂ ಪೌಡ್ರ್ ಯೂಸ್ ಮಾಡಿಲ್ಲ, ಜಸ್ಟ್ ರಾಗಿ ಪೌಡ್ರ್ ಮಾತ್ರ ತೊಗೊಂಡಿದ್ದೀನಿ. ಇದಕ್ಕೆ ಏನೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಏನು ಮಾಡಬೇಕು ಅಂದರೆ, ನೀರು ಹಾಕೋಕ್ಕೆ ಹೋಗಬೇಡಿ. ಫಸ್ಟು ಏನು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲನೂ ಪೌಡ್ರ್ ಜೊತೆ ಚೆನ್ನಾಗಿ ಫಸ್ಟು ಹೊಂದಿಸ್ಬೇಕು. ಅಂದರೆ ಫಸ್ಟು ಅದರಲ್ಲಿ ಏನಿದೆ ಈರುಳ್ಳಿ ಮತ್ತು ಕ್ಯಾರೆಟ್ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ರಾಗಿ ಹಿಟ್ಟು ಜೊತೆ ಹೊಂದ್ಕೊಬೇಕು. ಆ ಥರ ನಾವು ನಿಧಾನಕ್ಕೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋಂಗೆ ಈ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಯಾಕಂದರೆ ಸಾಲ್ಟ್ ಹಾಕಿರ್ತೀವಲ್ವ, ಅದು ಕೂಡ ಎಲ್ಲದಕ್ಕೂ ಹೊಂದ್ಕೊಬೇಕು ಪೌಡ್ರಿಗೆ. ಸೊ ಹಾಗಾಗಿ ನಾವು ಫಸ್ಟು ಎಲ್ಲನೂ ನೀಟಾಗಿ ಈ ಥರ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಹಾಕೋ ಮುಂಚೆಗೇ ಫಸ್ಟು ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ರಾಗಿ ರೊಟ್ಟಿ ಮಾತ್ರ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಮಕ್ಕಳು ಮುದ್ದೆ ಮಾಡಿದ್ರೆ ತಿನ್ನಲ್ಲ. ಸೊ ಅಂಥವ್ರಿಗೆ ಈ ಥರ ರಾಗಿ ರೊಟ್ಟಿ ಮಾಡಿಕೊಟ್ರೆ, ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ಅವರು ರಾಗಿ ರೊಟ್ಟಿನ ಇಷ್ಟಪಟ್ಟು ತಿಂತಾರೆ. ನೋಡಿ, ಜಾಸ್ತಿ ಸಾಮಾನು ಕೂಡ ಯೂಸ್ ಮಾಡಿಲ್ಲ. ಇವಾಗ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಅಷ್ಟೇ ಚಪಾತಿ ಹಿಟ್ಟು ಅದನ್ನಕ್ಕೆ ಕಲಿಸ್ಕೋಬೇಕು. ಅಂದರೆ ಆ ಥರ ಆಗುತ್ತೆ, ಆದರೆ ನಾವು ಲಟ್ಟಣಿಗೆ ಇನ್ನೂ ಒತ್ತೋಕ್ಕಾಗಲ್ಲ. ನಾನು ತೋರಿಸ್ತೀನಿ ಆ ಥರ ಮಾಡೋದು ಅಂತ. ನೋಡಿ, ಈ ಥರ ಫಸ್ಟು ಚೆನ್ನಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ನಾನು ಯಾವುದೇ ರೀತಿಯಲ್ಲಿ ಎಣ್ಣೆ ಯೂಸ್ ಮಾಡಿಲ್ಲ. ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಗಟ್ಟಿಗೆ ಕಲಸಿಟ್ಕೊಂಬಿಡೋಣ. ಯಾವ ಹದ ಅಂತ ನಾನೀಗ ತೋರಿಸ್ತೀನಿ. ನೋಡಿ, ಈ ಥರ ಹಿಟ್ಟನ್ನ ತೆಗೆದ್ರೆ ನಿಮಗೆ ಈ ಥರ ಉಂಡೆ ಥರ ಆಗಬೇಕು. ಈ ಹದಕ್ಕೆ ನೀವು ನೀರು ಹಾಕ್ಕೊಂಡು ಕಲಿಸ್ಕೊಂಬಿಡಿ. ನೋಡಿ, ಕೈಗೂ ಅಂಟುತ್ತಾ ಇಲ್ಲ, ನೀಟಾಗಿ ಎಲ್ಲ ಇದಾಗಿದೆ. ಇದನ್ನು ನಾನೇನು ಮಾಡ್ತೀನಿ, ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10 ಮಿನಿಟ್ಸು ಇದನ್ನು ರೆಸ್ಟ್ ಮಾಡ್ತೀನಿ. ಅದರಿಂದ ಹಾಗೆ ಇಡ್ತೀನಿ ಒಂದು 10 ಮಿನಿಟ್ಸು. ನೋಡಿ, ಒಂದು 10 ಮಿನಿಟ್ಸ್ ಆಗಿದೆ. ನೋಡಿ, ಇವಾಗ ಒಂದು ಸ್ವಲ್ಪ ಅಂದರೆ ಅದೇನಾಗುತ್ತೆ, ತರಕಾರಿ ಏನು ನಾವು ಕ್ಯಾರೆಟ್ ಈರುಳ್ಳಿ ಎಲ್ಲ ಹಾಕಿದ್ದೀವಲ್ಲ ಅದು ಸ್ವಲ್ಪ ಅದ್ರ ಜೊತೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಈಗ ಸ್ವಲ್ಪ ಎಣ್ಣೆ, 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಯಾಕಂದರೆ ನಾವು ಇವಾಗ ಯಾವುದಾದ್ರು ಒಂದು ಪ್ಲಾಸ್ಟಿಕ್ ಪೇಪರು, ಇಲ್ಲಾಂದರೆ ಎಲೆ ಇದ್ದರೆ ಬಾಳೆ ಎಲೆ ಯೂಸ್ ಮಾಡ್ಕೊಬೋದು. ಅದ್ರ ಮೇಲೆ ಈಗ ಇದನ್ನು ರೊಟ್ಟಿನ ಒತ್ತಬೇಕು. ಸೊ ಹಾಗಾಗಿ ಸ್ವಲ್ಪ ಫಸ್ಟು ಮುಂಚೆಗೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪೂರ್ತಿ ಹಿಟ್ಟನ್ನ ಒಂದು ಸತಿ ಮಿಕ್ಸ್ ಮಾಡಿಕೊಂಡು, ಈಗ ನೋಡಿ ಇಷ್ಟು ಒಂದು ನಿಂಬೆಹಣ್ಣು ಗಾತ್ರ ಆದರೂ, ನಿಂಬೆಹಣ್ಣು ಆಗೋಲ್ಲ, ಒಂದು ಟೊಮೊಟೊ ಅಷ್ಟು ಸೈಜ್ ತೊಗೊಂಡು ನೀವು ಏನು ಮಾಡಬೇಕು, ಒಂದು ಪೇಪರ್ ತೋರಿಸ್ತೀನಿ ನಾನು, ಅದ್ರ ಮೇಲೆ ಆ ಥರ ಒತ್ತಿ ಇದು ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಇರೋದು ತೊಗೊಬೇಕು. ಅಂದರೆ ಈ ಗೋಧಿ ಹಿಟ್ಟು, ಎಣ್ಣೆ ಇದೇನಾದ್ರು ಇರುತ್ತಲ್ಲ ಆ ಕವರ್ಗಳು ಇದಕ್ಕೆ ಚೆನ್ನಾಗಿ ಆಗುತ್ತೆ. ಇದಕ್ಕೆ ಫಸ್ಟು ಕೆಳಗಡೆ ಆಯಿಲ್ ಚೆನ್ನಾಗಿ ಹಾಕ್ಕೊಂಬಿಡಿ, ಇಲ್ಲಾಂದರೆ ಇದು ಏನಾಗುತ್ತೆ, ನಾವು ಒತ್ತದ ಮೇಲೆ ಅದು ಕೈಗೆ ಬರೋಲ್ಲ, ಅಂಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಫಸ್ಟು ಕೆಳಗಡೆ ಎಣ್ಣೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದ್ರ ಮೇಲೆ ಈ ಥರ ಲಟ್ಟಿಸ್ಕೊಬೇಕು. ಫಸ್ಟ್ ಸತಿ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಫಸ್ಟ್ ನಿಧಾನಕ್ಕೆ, ಈಗ ನಾವು ಒಂದು ಟೊಮೊಟೊ ಸೈಜ್ ತೊಗೊಳಕ್ಕಾಗಲ್ಲ ಅಂತಂದ್ರೆ ಒಂದು ಚಿಕ್ಕದಾದ್ರೂ ಪುಟ್ಟ ರೊಟ್ಟಿಗಳು ಕೂಡ ಮಾಡ್ಕೊಬೋದು ನಾವು. ನೋಡಿ, ಈ ಥರ ನಿಧಾನಕ್ಕೆ ರೌಂಡ್ ಬರೋ ಹಾಗೆ ಒತ್ಕೊಳ್ಳೋಣ. ಕೈ ಏನಾರು ಅಂಟ್ತದೆ ಅಂದರೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಒಬ್ಬಟ್ಟನ್ನ ನಾವು ಹೇಗೆ ಲಟ್ಟಿಸ್ತೀವಲ್ವ, ಅಂದರೆ ಒಬ್ಬಟ್ಟನ್ನ ನಾವು ಹೇಗೆ ತಟ್ಟುತ್ತೀವಲ್ಲ ಅದೇ ಥರನೇ ಇದು ಅಷ್ಟೇ. ಈ ಥರ ರೌಂಡ್ ಬರೋ ಹಾಗೆ ಒತ್ಕೊಂಬಿಡೋಣ. ನೋಡಿ, ಈ ಥರ ರೌಂಡ್ ಬರೋ ಹಾಗೆ ಸಣ್ಣದಾಗಿ, ತುಂಬ ತಿನ್ನಿರಬೇಕು. ನೋಡಿ, ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದು, ಸ್ವಲ್ಪ ಬೆಳಕಿಲ್ಲ ಇಲ್ಲಿ. ನೋಡಿ, ಈ ಥರ ಅಲ್ಲೇ ಇದನ್ನ ತವಾನ ಕಾಯಕ್ಕಿಟ್ಟಿದೆ. ಈಗ ಅದ್ರ ಮೇಲೆ ನಾನು ಆಯಿಲ್ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಇದ್ರ ಮೇಲೆ ನಾವು ಏನು ತಟ್ಟಿದ್ವಲ್ಲ ಅದನ್ನು ಅದೇ ಥರ ಕೈಗೆ ಮೆಲ್ಲೆ ಎತ್ಕೊಂಡು ರ್ಯಾಪರ್ನ ಇದು ಮಾಡಿ ಹಾಕ್ಕೊಬೇಕು.
ಮೇಲೆ ಒಂದು ಹಾಫ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಯಾಕಂದರೆ 2 ಸೈಡು ಚೆನ್ನಾಗಿ ಬೇಯಬೇಕು. ರಾಗಿ ರೊಟ್ಟಿ ಅಲ್ವಾ, ಅದಕ್ಕೆ ಆದಷ್ಟು ಬೆಂದಷ್ಟು ಚೆನ್ನಾಗಿರುತ್ತೆ. ನೋಡಿ ಈಗ ಅದನ್ನು ಒಂದು ಸೈಡ್ ದಬಾಕ್ತೆ. ಈಗ ನೋಡಿ ಬೆಂದಿದೆ ಅದು ಕೆಳಗಡೆ. ಇಷ್ಟೇ, ನಿಧಾನಕ್ಕೆ ಎತ್ತಿ. ಒಂದು ಸ್ವಲ್ಪ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ರಾಗಿ ರೊಟ್ಟಿ, ಅಂದರೆ ಅದು ತುಂಬ ಸೆನ್ಸಿಟಿವ್ ಇರುತ್ತಲ್ಲ, ಹಾಗಾಗಿ ಅದು ಸ್ವಲ್ಪ ನಿಧಾನಕ್ಕೆ ಕ್ಯಾಂಡಲ್ ಮಾಡಿಕೊಂಡ್ರೆ ರೌಂಡಾಗಿ ಯಾವುದೇ ಕಾರಣಕ್ಕೆ ಕಿತ್ತೋಗದೆ ಚೆನ್ನಾಗಿ ಬರುತ್ತೆ. ಬಟ್ ಟೇಸ್ಟಿಯಾಗಿ ತುಂಬ ಇರುತ್ತೆ. ನಾನಿವತ್ತು ಇದನ್ನು ಏನದು ಕಡಲೆಕಾಯಿ ಚಟ್ನಿ ಮಾಡ್ತೀವಲ್ಲ, ಅದಕ್ಕೆ ತುಂಬ ಇದು ಒಳ್ಳೆ ಕಾಂಬಿನೇಷನ್ ಕಡಲೆಕಾಯಿ ಚಟ್ನಿ ಇದ್ರ ಜೊತೆ. ನೀವು ಮಾಡಿ ನೋಡಿ. ಕಡಲೆಕಾಯಿ ಚಟ್ನಿಗೋಸ್ಕರ ನಾನು ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಕಡಲೆಕಾಯಿ ಚಟ್ನಿ, ಚೆಕ್ ಮಾಡಿ ಬೇಕಾದರೆ ನೋಡಿ. ಈಗ ರಾಗಿ ರೊಟ್ಟಿ ರೆಡಿಯಾಗಿದೆ. ತುಂಬ ಈಸಿ ಆ್ಯಂಡ್ ಹೆಲ್ತಿ ಕೂಡ. ನೀವು ಮನೇಲಿ ಮಾಡಿ ನೋಡಿ. ಇಷ್ಟ ಆದರೆ ವೀಡಿಯೋಸ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ರಾಗಿ ರೊಟ್ಟಿ ರೆಡಿಯಾಗಿದೆ.